ಬಂದೆ ನಾನು ಸಾರಿ. ಏನಾಯ್ತು? ಅಲ್ಲ, ನಾನು ಅರ್ಜೆಂಟ್ ಒಂದು ಪೇಷಂಟ್ ನೋಡ್ಲಿಕ್ಕೆ ಹೋಗ್ಬೇಕಿತ್ತು, ಹೆರಿಗೆ ಪೇಷಂಟ್. ಮಿಸ್ ಆಗಿ ಬಂದೆ ಇಲ್ಲಿ. ಡಾಕ್ಟರ್ ಕಾಲ್ ಮಾಡಿರೋದು ನಾನೇ. ಹೆರಿಗೆ ಹಾಕ್ಬೇಕಾದ್ದು ಇಲ್ಲಿಯೇ. ಡಾಕ್ಟರ್, ನಾನು ಬಿದ್ದಿದ್ದಲ್ಲ ಮತ್ತೆ. ನಾನು ಯಾವುದೇ ಮನೆಗೆ ಹೋದ್ರೆ ಅಲ್ಲಿ ಒಂದು ಹಿರಿಯ ಜೀವ ನೋಡಿದ್ರೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುವುದು ರೂಢಿ. ಎಂತ ಗುಣ, ಎಂತ ಗುಣ! ಹೇಳ ಮಗ, ಆಶೀರ್ವಾದ ಮಾಡಿದ್ರ? ಅಯ್ಯೋ, ನನ್ನ ಆಶೀರ್ವಾದ ಯಾವಾಗ್ಲೂ ಇರ್ತದೆ ಮಗ. ಯಾಕೆ ಮಗ ಹಾಗೆ ನೋಡುದು? ನೀನ್ ಹಾಗೆ ನೋಡಿದ್ರೆ ನಂಗೆ ಮಹೇಶನ ನೆನಪಾಗ್ತದೆ. ಎಂಟನೇ ಕ್ಲಾಸಲ್ಲಿ ನನ್ನ ಕ್ಲಾಸ್ಮೇಟ್ ಆಗಿದ್ದ, ಯಾವಾಗ್ಲೂ ಹೀಗೆ ನೋಡುದು ನನ್ನನ್ನ, ನೋಡಿ ನೋಡಿ ಫೇಲ್ ಆದ. ಆ ಕಾಲದಲ್ಲಿ ನೀನ್ ಯಾಕೆ ಮಗ ನನ್ನನ್ನ ಹಾಗೆ ನೋಡುದು? ಅಲ್ಲ, ಹಿರಿಗೆ ಯಾರಿಗೆ? ನನ್ನ ಹೊಟ್ಟೆ ನೋಡಿ ಕೇಳುದ ಮಗ. 9 ತಿಂಗಳಲ್ಲ, 9 ವರ್ಷದಿಂದ ಹೀಗೆ ಉಂಟು ಮಗ. ಗ್ಯಾಸ್ ಉಂಟಾ? ಇಲ್ಲ, ಬುಕ್ ಮಾಡ್ಬೇಕು. ಇನ್ ಯಾಕೆ ಬುಕ್ ಮಾಡ್ತೀರಿ? ಈ ತರ ಸ್ಟಾಕ್ ಉಂಟು. ಇದೆಂತಾಗಿದ್ದು? ಅದು ಬೈಕ್ ಆಕ್ಸಿಡೆಂಟ್. ಬೈಕ್ ಆಕ್ಸಿಡೆಂಟ್? ಹೌದು. ನೀವು ಹೆಲ್ಮೆಟ್ ಹಾಕ್ಲಿಲ್ವಾ ಅಂತ ಅಲ್ವಾ? ಈ ಕೆಲವರು ಎಂತ ಮಾಡುದು, ಹೆಲ್ಮೆಟ್ ಅನ್ನ ಬೈಕ್ಗೆ ಸಿಕ್ಸಿಕೊಂಡು ಓಡು. ಹೌದೌದು, ತಲೆ ಹಾಕೊಳ್ಳುದಲ್ಲ. ಮತ್ತೆ ಕೆಲವರು ಪೊಲೀಸರು ನಮ್ಮನ್ನು ಹಿಡಿತಾರಲ್ಲಂತ ಬಾಯಿದಂದ ಹೆಲ್ಮೆಟ್ ಹಾಕೊಳ್ಳುದು. ಮತ್ತೆ ಕೆಲವರು ಇಲ್ಲಿ ಮೊಬೈಲ್ ಇಟ್ಕೊಂಡು ಭುಜದಲ್ಲಿ ಹೀಗೆ ಇಟ್ಕೊಂಡು ಸುರ್ರ ಅಂತ ಡಬಕ್ ಅಂತ ಬೀಳು. ನೀವು ಎಲ್ಲಿ ಬಿದ್ರಿ? ನಾನು ರೋಡಲ್ಲಿ. ಮತ್ತೆ ಅಡಿಗೆ ಮನೆಯಲ್ಲಿ ಬೈಕ್ ಒತ್ತಿ ಬೀಳ್ತಾರ ಮಾರಾಯ? ಎಂತ ಮಾತಾಡ್ತೀವಿ, ರೋಡಲ್ಲೇ ಬೀಳುದು. ಇಲ್ಲಿ ಬೈಲಿ ಬೈಲಿ ಬೈಲಿ. ಓಹೋಹೋ, ಎಂತ ಸಾವು ಮಾರಾಯ, ಇದು ಹಿಂಗೆ ಬಿಡಬಾರ್ದು. ಹೌದಾ? ಇದು ನೀನು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಬೇಕು. ಪ್ಲಾಸ್ಟಿಕ್ ಸರ್ಜರಿ ಎಷ್ಟಾಗ್ತದೆ ಮಗ? ಪ್ಲಾಸ್ಟಿಕ್ ಸರ್ಜರಿಗೆ ಒಂದು ಗಾಯದ ಡೀಪ್ ನೋಡಿದ್ರೆ ಉಂಟಲ್ಲ, ಒಂದು 50,000 to 1,00,000 ಖರ್ಚಾಗ್ತದೆ. ಪ್ಲಾಸ್ಟಿಕ್ ನಾವೇ ಕೊಟ್ರೆ? ಎಂತ ಪ್ಲಾಸ್ಟಿಕ್ ಕೊಡ್ಲಿಕ್ಕೆ? ನಾನು ಒಡೆದ ಬಕೆಟ್ ರಿಪೇರಿ ಹೇಳಿದ್ದ ಮಾರ. ಎಂತ ಮಾತಾಡ್ತೀಯ? ಹೇಗೆ ಆಕ್ಸಿಡೆಂಟ್ ಹೇಗಾಯ್ತು? ಆಕ್ಸಿಡೆಂಟ್ ಆಗಿದ್ದ? ಅದು ಎಂತ ಗೊತ್ತಾ, ಮೊನ್ನೆ ಇದು ಬೈಕ್ ಅಲ್ಲಿ ನಾನು ಬರ್ತಾ ಇದ್ದೆ, ಒಂದು ಸರ್ಕಲ್ ಹತ್ರ ಒಂದು ಲಾರಿ ನಿಂತಿತ್ತು ಮಾರೆ. ಕರೆಂಟ್ ಇಲ್ಲ, ಕಾರಣ ಅವನು ರೋಡ್ ಅಲ್ಲಿ ಗಾಡಿ ನಿಲ್ಸುದ. ಒಟ್ಟು ನಾನು ಈಗ ಸ್ಪೀಡ್ ಈಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗುದಿಲ್ಲ. ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ, ನಾ ಹೇಳ್ತೇನೆ, ಎಕ್ಸಾಂಪಲ್ ಮಾಡ್ತೇನೆ ನಾನು. ಇಲ್ಲಿ ನಿಲ್ಲಿ, ಇಲ್ಲಿ ನಿಲ್ಲಿ. ಈಗ ನೀವು ಲಾರಿ. ನನ್ನ ಲಾರಿ? ಅಲ್ಲ, ನಿಮ್ದು ಲಾರಿ ಅಂತ ಎಣಿಸ್ಕೊಳ್ಳಿ, ನಿಮ್ದು ಲಾರಿ. ಲಾರಿ ನಿಮ್ದು? ನಾನು ಸರ್ಕಲ್. ಇದೆಂತ? ಇದು ರೋಡ್ ಲೈಟ್, ಕರೆಂಟ್ ಇಲ್ಲ ಮಾತ್ರ. ಆಯ್ತಾ? ಓ, ಕರೆಕ್ಟ್. ಆ ಟೈಮಲ್ಲಿ ಕರೆಂಟ್ ಇರ್ಲಿಲ್ಲ. ಎಂತ ಇದು ಗೊತ್ತುಂಟ? ನಾನು ಕರೆಕ್ಟ್ ಹೇಳ್ತೇನೆ ನೋಡಿ. ನಾನು ಇಲ್ಲಿಂದ ಹೀಗೆ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಹೀಗೆ ಸ್ಟಾರ್ಟ್ ಮಾಡಿ ಎಂತ ಮರ ಏನು? ಎಂತ ಸಾವು ಕೇಳಿದ್ರೆ ಬಂದು ನನಗೆ ಕುಟ್ಟುವುದಾ? ನೀವು ಮತ್ತೆ ರೋಡಲ್ಲಿ ಗಾಡಿ ಇಟ್ಟಿದ್ದೀನಿ, ತಲೆ ಸರಿಲ್ಲ ನಿಮ್ಗೆ? ನಿಮ್ಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ನಿಮ್ಗೆ? ಸೈಡ್ ಅಲ್ಲಿ ಇಡ್ಬೇಕು ಗಾಡಿ, ಮತ್ತೆ ರೋಡಲ್ಲಿ ಲಾರಿ ನಿಲ್ಸುದು, ರಿಫ್ಲೆಕ್ಟ್ ಇಲ್ಲ, ಬ್ರೇಕ್ ಲೈಟ್ ಇಲ್ಲ, ಬೈಕ್ ಅಲ್ಲಿ ಮೊಬೈಲ್ ಅಲ್ಲಿ ಕೆನ್ನೆ ಗಾಯ, ಮಂಡೆ ಸರಿಲ್ಲ ನಿಮ್ಗೆ? ಕಾಲಮ್ಮ, ಯಾರಿಗೆ ಮಾತಾಡ್ಬೇಡ್ರಿ ನೀವು, ಗಾಡಿ ನಿಮ್ದಲ್ಲ ಅದು. ರೋಡ್ ಅಲ್ಲಿ ಗಾಡಿ ನಿಲ್ಸ್ಬಾರ್ದು ನೀವು, ಬೈಯುದಾರಿ ಕೇಳ್ಬಾರ್ದು. ಮತ್ತೆ ರೋಡಲ್ಲಿ ಗಾಡಿ ಇಟ್ಟು ಮಾಡ್ರಿ. ಅಲ್ಲ, ಈಗ ನೀನು ಬೈಯುದಿ ಮುಟ್ಟಬಹುದಣ್ಣ. ಕರೆಂಟ್ ಉಂಟಾ? ಕರೆಂಟ್ ಉಂಟಾ? ಮಾತಾಡು ಮಾರಾಯ. ಲೈಟ್ ಕಂಬ ಮಾತಾಡ್ತದ? ವಿಷಯ ಕೇಳಿದ್ರಲ್ಲ, ಈಗ ಹೇಳಿ. ತಪ್ಪು ನಂದ ನಿಮ್ದ? ತಪ್ಪು ನಿನಗೆ, ಆಕ್ಸಿಡೆಂಟ್ ಆಯ್ತಲ್ಲ ಲಾರಿ ಅವನದ್ದು. ಆದ್ರೆ ಇಲ್ಲಿ ತಪ್ಪು ಯಾರದ್ದು ಗೊತ್ತಾ? ಆಕ್ಸಿಡೆಂಟ್ ಹೇಗಾಯ್ತಂತ ಕೇಳಿದೆ ನೋಡು, ನನ್ನ ತಪ್ಪು. ನೀವ್ ಹೋಗ್ಬೋದು, ನೀವ್ ಹೋಗ್ಬೋದು, ನೀವ್ ಹೋಗ್ಬೋದು. ಹೊರಡಿ ಹೊರಡಿ ಹೊರಡಿ. ಅಯ್ಯೋ ಡಾಕ್ಟ್ರೆ, ಡೆಲಿವರಿ ಆಯ್ತಲ್ಲ, ಮತ್ತೆ ಯಾಕೆ? ಹೊರಡಿ ಹೊರಡಿ ಹೊರಡಿ. ಅಬ್ಬ, ಡಾಕ್ಟ್ರಿ ಕೊಡು ಪೀಸ್ ಒಂದುಳಿ. ಹಲೋ, ಹೌದು, ಒಂದು ಅರ್ಜೆಂಟ್ ಡೆಲಿವರಿ ಕೇಸಿನ ಮನೆಗೆ ಬಂದಿದ್ದೆ, ಸ್ವಲ್ಪ ಲೇಟ್ ಆಯ್ತು. ಅಲ್ಲಿ ಒಂದು ಕೆಲಸ ಮಾಡಿ, ಕಂಪೌಂಡರ್ ಬಿಟ್ಟಿದ್ದಾರೆ, ಚೀಟಿ ಇದೆ, ಪಕ್ಕದ ಮೆಡಿಕಲ್ ಅಲ್ಲಿ ಮೆಡಿಸಿನ್ ತಗೊಳ್ಳಿ. ಆರ್ಜೆಂಟ್ ಇದ್ರೆ ಮತ್ತೆ ಫೋನ್ ಮಾಡಿ ಆಯ್ತಾ? ಎಲ್ಲಿಗೆ ಓಡೋದು ನೀವೆಲ್ಲ? ಎಂತ ಮಗು ಬೊಬ್ಬೆ ಹಾಕಿದ್ದಲ್ಲಿ ನನಗೆ ಮೊಬೈಲ್ ಕಾಲ್ ಬಂದು ರಿಂಗ್ ಟೋನ್ ಅದು, ಭಾಷೆ ಅಲ್ವಾ ನಿಮಗೆ? ರಿಂಗ್ ಟೋನ್ ಆಯ್ತು. ಅಯ್ಯೋ ಅಯ್ಯೋ, ಅಂದ್ರೆ ಇದು ಎಲ್ಲಿ ನಮ್ಮ ಪೇಷಂಟ್? ಎಲ್ಲಿ ಪೇಷಂಟ್? ಇಲ್ಲಿಯಾ? ಇಲ್ಲಿಯಾ? ಹೌದೌದು, ಅದೇ ರೂಮ್, ಅದೇ ರೂಮ್.
ಈಗ ಮಗು ಗಂಡಾಗ್ಬಹುದಾ ಹೆಣ್ಣಾಗ್ಬಹುದಾ? ಮಗು ಹೆಣ್ಣಾಗ್ಬಹುದು ಮಾರ. ಇಲ್ಲಪ್ಪ, ನನ್ನ ಪ್ರಕಾರ ಗಂಡೆ. ಏ ಹೆಣ್ಣ ಒಂದು ಅರ್ಜೆಂಟ್ ಸೂಜಿ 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 ಯಾಕೆ ಡಾಕ್ಟರ್? ಅಯ್ಯೋ, ಇಂಥ ಟೈಮಲ್ಲಿ ಪ್ರಶ್ನೆಗೆ ಉತ್ತರ ಹೇಳ್ತಾ ಕೂತ್ಕೊಳ್ಳೋದು ಮಾರ. ಟೆನ್ಷನ್ ಅಲ್ಲಿದ್ದೇನೆ. ಜೂಜಿ ಬೇಗ ಸೂಜಿಯ ಬೇಗ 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 ಬಾ ಮಾರ. ಅರ್ಜೆಂಟ್ ಅಂತೆ ಮಾರ. ತಗೊಳ್ಳಿ ತಗೊಳ್ಳಿ ಡಾಕ್ಟರ್ ತಗೊಳ್ಳಿ. ಎಲ್ಲಿ ಸೂಜಿ? ಎಲ್ಲಿ ಮಾರ? ಅಯ್ಯೋ, ಸೂಜಿ ಅಲ್ಲಿ ಕೆಳಗೆ ಡಾಕ್ಟ್ರೆ. ಎಲ್ಲಿ ಡಾಕ್ಟ್ರೆ? ಸೂಜಿ ಮೇಲೆ. ನೂಲೆಲ್ಲ ತೆಗೆಸ್ಕೊಂಡು ಬಂದು ಮಹಾರಾಯ. ಅಲ್ಲ, ಸೂಜಿ ಅಂತಕ್ಕೆ ಮಗ? ಸೂಜಿ ನಿನ್ನ ಬಾಯಿ ಹೊಲಿಗೆ ಹಾಕ್ಲಿಕ್ಕೆ ಸುಮ್ಮನೆ ಇರ್ತೀಯ ಸ್ವಲ್ಪ? ಯಾರು ಬಜೆ ಹಾಕಿದ ಬಾಯಿಗೆ? ಒಂದು ಕತ್ತರಿ ಕತ್ತರಿ ಕತ್ತರಿ. ಹೌದು. ಅಯ್ಯೋ, ತಂದೆ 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 ಕೊಡು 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 ಕೊಡು. ಡಾಕ್ಟ್ರೆ, ನಾರ್ಮಲ್ ಡೆಲಿವರಿ ಕಷ್ಟ ಅಂತ ತೋರ್ತದೆ ಅಲ್ವಾ? ಅಯ್ಯೋ, ನಾರ್ಮಲ್ ಡೇರಿಗೆ ಎಲ್ಲ ಆಗ್ತದೆ? ನಾರ್ಮಲ್ ಡೇರಿಗೆ ಎಂತದೆಂತ ನಾರ್ಮಲ್ ಡೇರಿಗೆ ಆಗುದು ಭಾಷೆ ಅಲ್ವಾ ನಿನಗೆ? ನಾರ್ಮಲ್ ಡೇರಿಗೆ ಆಗುದು ಈಗ ಏನಿದ್ರು ನಾಯಿ ಮತ್ತು ಬೆಕ್ಕಿದು ಮಾತ್ರ, ಮನುಷ್ಯರದೆಲ್ಲ ಸಿಜರಿಯನ್. ಹೌದು, ಆಶೆ ಬರುದಿಲ್ಲ ನಿನಗೆ? ವಿಚಿತ್ರ ಮಾರಾಯ, ಹೊತ್ತೆ ಹೆತ್ತಿದೆ ನಾನು, ಎಲ್ಲ ನಾರ್ಮಲ್. ಹೌದು, ಅಜ್ಜ ಸಾಯದಿದ್ರೆ ಇನ್ನು ಎರಡು ನಾರ್ಮಲ್ ಆಗ್ತಾ ಇತ್ತು. ಹೊತ್ತೆ ಹೆತ್ತಿದಾಳಂತೆ. ಡಾಕ್ಟರ್ ಬಂದ್ರ ಒಂದು ಸುತ್ತಿಗೆ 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 ಹಾಕಿ ಡಾಕ್ಟರ್. ನಿನ್ನ ಮಂಡೆಗೆ ಬೊಟ್ಲಿಕ್ಕೆ ಮಂಗ ಹೋಗಿದ್ದಾರಾ? ಸುತ್ತಿಗೆ ಸುತ್ತಿಗೆ ಹಾಕಿ ಮಾರ ಹೇಳ್ದಾಗೆ. ಬೇಗ ತಾ ಮಾರ. ಸುತ್ತಿಗೆ ಮಗ ಮಗ ಸುತ್ತಿಗೆ ಹಾಕಿ ಮಗ. ನನ್ನ ತಲೆಗೆ ಬೊಟ್ಕೊಳ್ಳಿಕ್ಕೆ ಸುಮ್ಮನೆ ಮಾರ ಇದೆ ನೋಡಿ. ಈಗ ಒಂದು ಕೊಡಲಿ ಅಥವಾ ಒಂದು ಮೊಳೆ ಏನಾದ್ರೂ ಗರಗಸ ಅಂತ ಕೇಳ್ತಾನೆ. ನಮ್ ಕಾಲದಲ್ಲಿ ಹೇಗಿತ್ತ ಹಾಗೆ ಹೋಗಿ ಹೆರಿಗೆಯಾಗಿ ಬರ್ತಿತ್ತು. ಅರ್ಜೆಂಟ್ ಮೊಳೆ ಬೇಕಾ ಡಾಕ್ಟ್ರೆ? ಮೊಳೆ ಬೇಕಾ? ಗರಗಸವ ಕೊಡಲಿ ಬೇಕು. ಕೊಡಲಿಯಾ ಅಂದ್ರೆ ಅಷ್ಟು ದೊಡ್ಡದು ಬೇಡ ಮರಾಯ, ಚಿಕ್ಕ ಕೊಡಲಿ ಬೇಗ. ಕೊಡಲಿ ನಾನು ಎಲ್ಲಿಂದ ತಂದು? ಕೊಡಲಿ ಎಲ್ಲಿಂದ ಆದರೂ ತಂದು? ಹುಡುಗ ಇಲ್ಲ, ಗೊತ್ತಿಲ್ಲ. ರೂಮ್ ಅಲ್ಲಿ ನೋಡ್ತೇನೆ ನೋಡ್ತೇನೆ ನೋಡ್ತೇನೆ. ಡಾಕ್ಟ್ರೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಯಾವ ಹಣದ ಅಮಲಿನಿಂದ ನೀನು ಬಡವರನ್ನ ಗೋಳಾಡಿಸ್ತಾ ಇದ್ದೀಯೋ, ಯಾವ ಸಂಪತ್ತಿನಿಂದ ಸೊಕ್ಕಿ ಅನ್ಯಾಯ ಅಕ್ರಮಗಳನ್ನ ಮಾಡ್ತಾ ಮನುಷ್ಯನ ಪಶುಗಳು ಹಾಕಿ ಕಾಣ್ತಾ ಇದ್ದೀಯೋ, ಆ ನಿನ್ನ ಸಂಪತ್ತಿಗೆ ನನ್ನ ಸವಾಲು. ಎಂತ ಸವಾಲು ಮರಾಯ? ನನ್ನ ಸವಾಲು ಅಲ್ಲಿ ಹೊಳ್ಳಿ ಹೋಗಿದೆ. ಅಲ್ಲ, ನಾನು ಎಷ್ಟು ಹೆತ್ತಿದ್ದೇನೆ ಆದ್ರೆ ಕೊಡಲಿ ಅಲ್ಲ. ಇಲ್ಲಿ ನಾನು ಪ್ರಶ್ನೋತ್ತರ ಕಾರ್ಯಕ್ರಮ ಇಟ್ಟಿದ್ದೀರಾ, ಇದಕ್ಕೆ ಉತ್ತರ ಹೇಳ್ತಾ ಕೂತ್ಕೊಳ್ಳುವುದ ನಾನು? ಭಾಷೆ ಅಲ್ಲ ನನಗೆ. ನನಗೂ ಅರ್ಥ ಆಗ್ಲಿ, ಕೊಡ್ಲಿ ಯಾಕೆ? ಅಲ್ಲ, ಒಳಗೆ ಮಗು ಕೇಳಿದಾಗ ಉಂಟು. ಅಲ್ಲ, ಎಂತ ನಿಮ್ಮ ಕಿವಿ ಎಲ್ಲ ಡಮರಾಗಿದೆಯಾ? ಡಮರಾಗಿದೆಯಾ? ಮಗು ಅಳ್ತಾ ಇದೆ, ನೋಡ್ಬಾರ್ದ ಹೋಗಿ. ಅದು ನಿಮ್ಮ ಮೊಬೈಲ್ ರಿಂಗ್ ಅಲ್ವಾ? ಮತ್ತೆ ಮೊಬೈಲ್ ಮೊಬೈಲ್ ರಿಂಗ್ ಮೊಬೈಲ್ ರಿಂಗ್ ಅದು. ಅಯ್ಯೋ, ಮೊಬೈಲ್ ರಿಂಗ್ ಅಲ್ಲ ಮರಯ್ಯ, ಮಗು ಅಳ್ತಾ ಇರುವುದು. ಎಲ್ಲ ದೇವರ ಆಟ ಅಮ್ಮ ಎಲ್ಲ. ಈಗ ನೋಡು, ಬ್ಲೂಟೂತ್ ಮತ್ತು ಶೇರಿಂಗ್ ಅಲ್ಲೂ ಕೂಡ ನಾವು ಡೆಲಿವರಿ ಮಾಡ್ತೇವೆ. ಮತ್ತೆ ದೊಡ್ಡ ಡೆಲಿವರಿ ಆಯ್ತಾ ಇಲ್ವಾ? ನೋಡಿ ನೋಡಿ ನೋಡಿ, ಇದು ನಿಮ್ಮ ಮನೆಗೆ ಬಂದ ಹೊಸ ಸದಸ್ಯ. ನೋಡಿ ನೋಡಿ, ರಾಜ ಕಳೆ ಮುಖದಲ್ಲಿ. ನಾನು ಹೇಳ್ತೇನೆ, ಖಂಡಿತವಾಗಿ ಮುಂದೆ ದೊಡ್ಡ ರಾಜಕೀಯ ವ್ಯಕ್ತಿ ಆಗ್ತಾನೆ. ಮಗು ಗಂಡು ಹೌದು, ನೀನ್ ಹಿಡ್ಕೊಂಡಿರುದು ಕೈ ಬೇರಲಿ. ನೋಡಿ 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 ನೋಡಿ, ಕಣ್ಣು ಮೂಗು ಬಾಯೆಲ್ಲ ಅಜ್ಜಿಯಾಗಿ ಉಂಟು. ಪುಟ ಪುಟ ಇಲ್ಲಿ ನೋಡು, ಮಾವ ನೋಡು, ಮಾವ ನೋಡು. ಆಹಾ, ನಗುದ್ ನೋಡ, ನಗುದ್ ನೋಡ. ನಿಮ್ಮ ಪೇಸ್ಟ್ ಅಲ್ಲಿ ಉಪ್ಪು ಇದೆ. ಅಯ್ಯೋ ಬೆಪ್ಪ, ಪೇಸ್ಟ್ ಅಲ್ಲಿ ಉಪ್ಪಿದೆ ಆದ್ರೆ ಬಾಯಲ್ಲಿ ಹಲ್ಲಿಲ್ಲ. ಪುಟ